ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು ಎಂದು ಕನ್ನಡಿಗರನ್ನು ಕುಣಿದು ಕುಪ್ಪಳಿಸುವಂತೆ ಮಾಡಿದ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ 90ನೇ ಹುಟ್ಟುಹಬ್ಬದ ಸಂಭ್ರಮ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ವರನಟ, ನಟ ಸಾರ್ವಭೌಮ, ಸಾರ್ವಕಾಲಿಕ ಶ್ರೇಷ್ಠ ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಯಾರಿಗೆ ಗೊತ್ತಿಲ್ಲ ಹೇಳಿ. ಕನ್ನಡ ಭಾಷೆಯನ್ನು ಮತ್ತು ಕನ್ನಡ ಚಿತ್ರರಂಗವನ್ನು ದೇಶಾದ್ಯಂತ ಪಸರಿಸಿದ ಏಕೈಕ ನಟ. ವಿದೇಶದಲ್ಲೂ ಕನ್ನಡ ಭಾಷೆಯನ್ನು ಹಚ್ಚ ಹಸಿರಾಗಿ ನೆಲೆಸುವಂತೆ ಮಾಡಿದವರು ಹಾಗೂ ತಮ್ಮ ಜೀವನವನ್ನೇ ನಾಡು ನುಡಿ ಭಾಷೆಗಾಗಿ ಮುಡಿಪಾಗಿಟ್ಟಿದ್ದವರು ನಮ್ಮ ಅಣ್ಣವರು. ಕನ್ನಡ ನಾಡಲು ಹುಟ್ಟಬೇಕು, ಮೆಚ್ಚಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದ್ದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಸಿಂಗನಲ್ಲೂರು ಪುಟ್ಟಸ್ವಾಮಿ ಮುತ್ತುರಾಜ್ ಅವರು ಏಪ್ರಿಲ್ 24, 1929ರಂದು ತಳವಾಡಿ ತಾಲೂಕಿನ ಗಾಜನೂರಿನ ಗ್ರಾಮದಲ್ಲಿ ಜನಿಸಿದರು. ತಂದೆ ಪುಟ್ಟಸ್ವಾಮಿ ಮತ್ತು ತಾಯಿ ಲಕ್ಷ್ಮಮ್ಮ. ತಂದೆ ತಾಯಿ ಇಬ್ಬರು ಕೂಡ ರಂಗಭೂಮಿ ಕಲಾವಿದರಾಗಿದ್ದರು. ಇದಕ್ಕೆಲ್ಲ ಕಾರಣ ನಮ್ಮ ಅಪ್ಪಾಜಿಯವರು. ಇವರೇ ನಮ್ಮ ತಂದೆಯವರು, ನಮಗೆ ಬೆಳಕನ್ನು ತೋರಿಸಿಕೊಟ್ಟ ದೇವರು ಸಿಂಗನಲ್ಲೂರು ಪುಟ್ಟಸ್ವಾಮಿಯವರು. ಡಾಕ್ಟರ್ ರಾಜ್ ಅವರು ನಟಿಸಿದ್ದು ಬರೋಬ್ಬರಿ 206 ಸಿನಿಮಾಗಳು. ಕನ್ನಡ ಚಿತ್ರಗಳೆಂದರೆ ಅವರಿಗೆ ಅಪಾರ ಒಲವು. ಸಿನಿಮಾದಲ್ಲಿ ಎಷ್ಟು ಸರಳ ವ್ಯಕ್ತಿಯೋ ನಿಜ ಜೀವನದಲ್ಲೂ ಅಷ್ಟೇ ಸರಳತೆಯ ವ್ಯಕ್ತಿತ್ವ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು. ಡಾಕ್ಟರ್ ರಾಜ್ ಅವರು ಹೆಚ್ಚು ಪೌರಾಣಿಕ ಪಾತ್ರದಲ್ಲಿ ನಟಿಸುತ್ತಿದ್ದರು. ಜೊತೆಗೆ ಗುಬ್ಬಿ ವೀರಣ್ಣ ಅವರ ಸಂಸ್ಥೆಯಲ್ಲಿ ಶಾಸ್ತ್ರೀಯ ಸಂಗೀತ ತರಬೇತಿಯನ್ನು ಕೂಡ ಪಡೆದಿದ್ದರು. ಡಾಕ್ಟರ್ ರಾಜ್ ಅವರು ಸಕಲ ಕಲಾವಲ್ಲಭರು. ಯಾವುದೇ ಪಾತ್ರ ಕೊಟ್ಟರೂ ಅದನ್ನು ತಕ್ಕಂತೆ ಮಾಡುವವರು. ಆಡು ಮುಟ್ಟದ ಸೊಪ್ಪಿಲ್ಲ, ಅಣ್ಣವರು ಮಾಡದ ಪಾತ್ರವೇ ಇಲ್ಲ. ಹೌದು, ಅಣ್ಣವರಿಗೆ ಮಯೂರ, ಕೆರಳಿದ ಸಿಂಹ ಇನ್ನು ಮುಂತಾದ ಚಿತ್ರಗಳಿಗೆ ದಕ್ಷಿಣ ಭಾರತ ಚಿತ್ರರಂಗದ ಪ್ರಶಸ್ತಿಗಳು ದೊರೆತಿವೆ. ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಕನ್ನಡ ಚಿತ್ರರಂಗಕ್ಕೆ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ ಅಣ್ಣವರಿಗೆ ಭಾರತ ಸರ್ಕಾರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ನೀಡಿ ಗೌರವಿಸಿದೆ. ಅಣ್ಣವರ ಆ ಒಂದು ಶ್ರಮಕ್ಕೆ ಅಂದಿನ ಸರ್ಕಾರ ಕನ್ನಡ ಭಾಷೆಯನ್ನು ಶಿಕ್ಷಣದಲ್ಲಿ ಕಡ್ಡಾಯವಾಗಿ ಇರಲಿದೆ ಎಂದು ಆದೇಶ ಹೊರಡಿಸಿತ್ತು. ಏನೇ ಹೇಳಿ, ಕನ್ನಡ ಭಾಷೆಗಾಗಿ ಕನ್ನಡ ಚಿತ್ರರಂಗಕ್ಕೆ ನಿರಂತರ ಸೇವೆ ಸಲ್ಲಿಸಿ ಹೊಸ ಪ್ರತಿಭೆಗಳನ್ನು ಪರಿಚಯಿಸಿ ಕನ್ನಡ ಭಾಷೆಗೆ ಒಂದು ಹೊಸ ಹುರುಪು ನೀಡಿ ಕನ್ನಡಿಗರ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಸಿರುವ ನಮ್ಮ ಅಣ್ಣವರಿಗೆ ನಮ್ಮದೊಂದು ಪ್ರೀತಿಯ ಸಲಾಂ. ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.